ಇನ್ನು ರಾಜಧಾನಿ ಬೆಂಗಳೂರು ಬಂದ ಹಿನ್ನೆಲೆ ಟೈಟ್ ಸೆಕ್ಯೂರಿಟಿ ಇದೆ ನಗರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಬಂದ ಹಿನ್ನೆಲೆ ಆಯಕಟ್ಟಿನ ಸ್ಥಳಗಳಲ್ಲಿ ಸೂಕ್ತ ಮುನ್ನೆಚ್ಚರಿಕೆಯನ್ನು ವಹಿಸಲಾಗಿದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೂ ಅವಕಾಶ ನೀಡದ ಹಾಗೆ ಮುನ್ನೆಚ್ಚರಿಕಾ ಕ್ರಮ ಕೈಗೊಂಡಿದ್ದಾರೆ ಕಮಿಷನರ್ ದಯಾನಂದ್ ನೇತೃತ್ವದಲ್ಲಿ ನಗರದಲ್ಲಿ ಬಿಗಿ ಭದ್ರತೆಯನ್ನು ಆಯೋಜನೆ ಮಾಡಲಾಗಿದೆ ಎಲ್ಲೆಲ್ಲಿ ಒಂದು ವೇಳೆ ಹಿಂಸೆ ಸೃಷ್ಟಿಯಾಗಬಹುದಾದ ಸಾಧ್ಯತೆಗಳು ಇರುತ್ತೆ ಅಲ್ಲಿ ವಲಯ ಹೆಚ್ಚುವರಿ ಆಯುಕ್ತರು ಮತ್ತೆ ಡಿಸಿಪಿ ಗಳಿಗೆ ಇದರ ಹೊಣೆಯನ್ನು ಹಂಚಿಕೆ ಮಾಡಿದ್ದಾರೆ ಈ ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚುವರಿಯಾಗಿ ಭದ್ರತೆ ಇರಬೇಕು ಅದರ ಮೇಲ್ಜವಾಬ್ದಾರಿ ನಿಮ್ಮದು ತಮ್ಮ ವ್ಯಾಪ್ತಿಯಲ್ಲಿ ಬಂದೋಬಸ್ತ್ಗಾಗಿ ಡಿಸಿಪಿ ಗಳಿಗೂ ಕೂಡ ಸೂಚನೆ ಕೊಡಲಾಗಿದೆ ಈಗ ಡೀಟೇಲ್ಸ್ ಕೊಡ್ತಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಶವಂತಪುರದಿಂದ ಸಹೋದ್ಯೋಗಿ ಸಂದೇಶ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಸಂದೇಶ್ ನಿನ್ನೆ ಕೂಡ ಪೊಲೀಸ್ ಇಲಾಖೆ ವತಿಯಿಂದ ಕಮಿಷನರ್ ಪ್ರೆಸ್ ಮೀಟ್ ನಲ್ಲಿ ಮಾತನಾಡಿದ್ರು ಯಾವ ರೀತಿ ಇರುತ್ತೆ ಪೊಲೀಸ್ ಭದ್ರತೆ ಇವತ್ತು ನಗರದಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಚಿತ್ರಣ ಕಂಡು ಬರ್ತಾ ಇದೆ ಸೆಕ್ಯೂರಿಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯ್ ಈಗ ವಿವಿಧ ಸಂಘಟನೆಗಳಿಂದ ಕಾವೇರಿ ನೀರಿಗಾಗಿ ಇವತ್ತು ಏನು ಬಂದ್ ಗೆ ಕರೆ ನೀಡಲಾಗಿದೆ ಈ ಬಂದ್ ಹಿನ್ನೆಲೆಯಲ್ಲಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಬಂದ್ ಗೆ ಇಲ್ಲಿವರೆಗೂ ಕೂಡ ಪರ್ಮಿಷನ್ ಅನ್ನು ಕೊಟ್ಟಿಲ್ಲ ಜೊತೆಗೆ ಕೊಡೋದು ಇಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ರು ಹಾಗಾಗಿ ಇವತ್ತು ಈಗಾಗಲೇ ಏನು ವಿವಿಧ ಸಂಘಟನೆಗಳು ಬಂದ್ ಗೆ ಕರೆಯನ್ನ ಕೊಟ್ಟಿದ್ದಾರೆ ಬಂದ್ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಜೊತೆಗೆ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ನಾವು ಪರ್ಮಿಷನ್ ಅನ್ನು ಕೊಟ್ಟಿಲ್ಲ ಅಂತ ಹೇಳಿ ಈಗ ನಗರ ಪೊಲೀಸರು ಕೂಡ ಈಗಾಗಲೇ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಈಗಾಗಲೇ ತೆಗೆದುಕೊಂಡಿರುವಂತದ್ದು ಯಾಕಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಕೂಡ ನಡೆಯಬಾರದು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಟೈಟ್ ಸೆಕ್ಯೂರಿಟಿಯಿಂದ ಸೆಕ್ಯೂರಿಟಿಯನ್ನ ಮಾಡಿದ್ದಾರೆ ಪ್ರಮುಖವಾಗಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಈಗಾಗಲೇ ಅಂದ್ರೆ ಆಯಕಟ್ಟಿನ ಸ್ಥಳಗಳು ಏನಿರ್ತವೆ ಆ ಒಂದು ಸ್ಥಳಗಳಲ್ಲಿ ಜೊತೆಗೆ ಸೂಕ್ಷ್ಮ ಪ್ರದೇಶಗಳು ಅಂದ್ರೆ ಈ ಹಿಂದೆ ಕೂಡ ಸಾಕಷ್ಟು ಗಲಾಟೆಗಳು ಅಂದ್ರೆ ಕಾವೇರಿ ವಿಚಾರವಾಗಿ ನಡೆದಂತ ಬಂದ್ಗಳಾಗಿರ್ಬೋದು ಪ್ರತಿಭಟನೆಗಳಾಗಿರ್ಬೋದು ಈ ಸಂದರ್ಭದಲ್ಲಿ ಸಾಕಷ್ಟು ಗಲಾಟೆಗಳು ಗಲಭೆಗಳು ಕೂಡ ಆಗಿದವೆ ಅಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗಾಗಲೇ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡುವಂತ ಕೆಲಸವನ್ನ ಜೊತೆಗೆ ಓವರ್ಆಲ್ ಬೆಂಗಳೂರಿನಲ್ಲಿ ಈಗಾಗಲೇ 10,000 ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿ 60 ಕೆಎಸ್ಆರ್ಪಿ ಹಾಗೆ 40 ಸಿಎಆರ್ ತುಕಡಿಗಳನ್ನು ಕೂಡ ಈಗಾಗಲೇ ನಿಯೋಜನೆ ಮಾಡಿದ್ದು ಪರ್ಟಿಕ್ಯುಲರ್ ಆಗಿ ಆಯಾ ಡಿಸಿಪಿ ಗಳಿಗೆ ಅಂದ್ರೆ ಯಾವ ವಿಭಾಗದಲ್ಲಿ ಅತಿ ಸೂಕ್ಷ್ಮ ಪ್ರದೇಶಗಳು ಸೂಕ್ಷ್ಮ ಪ್ರದೇಶಗಳಿರ್ತವೋ ಅಂತಹ ಪ್ರದೇಶಗಳಲ್ಲಿ ಖುದ್ದು ಡಿಸಿಪಿ ನೇರವಾಗಿ ಆ ಒಂದು ಸೆಕ್ಯೂರಿಟಿಯನ್ನ ಮಾನಿಟರಿಂಗ್ ಮಾಡುವಂತ ಕೆಲಸವನ್ನ ಕೂಡ ಮಾಡಬೇಕಾಗುತ್ತೆ ಆ ಒಂದು ನಿರ್ದೇಶನ ಕೂಡ ಈಗಾಗಲೇ ನಗರ ಪೊಲೀಸರಿಂದ ಕೂಡ ಅಂದ್ರೆ ನಗರ ಪೊಲೀಸ್ ಆಯುಕ್ತರಿಂದ ಕೂಡ ತಮ್ಮ ಕಿರಿಯ ಅಧಿಕಾರಿಗಳಿಗೂ ಕೂಡ ಈಗಾಗಲೇ ರವಾನೆ ಆಗಿರುವಂತದ್ದು ಈಗಾಗಲೇ ಬೆಳಗ್ಗಿನ ಜಾವ 5 ಗಂಟೆಯಿಂದಲೇ ಪೊಲೀಸರು ಈಗಾಗಲೇ ಫೀಲ್ಡ್ ಗೆ ಇಳಿದಿದ್ದಾರೆ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ